ಎಂಬಿಪಿ ಸಿಎಂ ಸತೀಶ್ ಜಮೀರ್ ಕೃಷ್ಣ ಭೈರೇಗೌಡ ಡಿಸಿಎಂ ಸಾಹುಕಾರ್ ಕೋಪಕ್ಕೂ ಡಿಕೆ ಡೆಲ್ಲಿ ಭೇಟಿಗೂ ಸಿದ್ದು ಪ್ರೀ ಪ್ಲಾನ್. 2023ಕ್ಕೂ ಮುಂಚೆಯೇ ಅಸ್ತಿತ್ವಕ್ಕೆ ಬರುತ್ತಾ ಸಿದ್ದು ಶಿಷ್ಯರ ಸರ್ಕಾರ. 33 ಶಾಸಕರೊಂದಿಗೆ ಕೈಗೆ ಜೈ ಎನ್ನುತ್ತಾ 17 ಮಂದಿಯ ಸಿದ್ದು ಸೇನೆ. ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸರ್ಕಾರವನ್ನು ಕೆಡವಿದ ಬೆಳಗಾವಿಯ ಕಡುಗಲಿ ಧಗ ಧಗ ಉರಿದುರಿದು ಬೀಳುತ್ತಿದ್ದಾರೆ. ಬಿಎಸ್ವೈ ಸರ್ಕಾರವನ್ನು ಅಸ್ತಿತ್ವಕ್ಕೆ ತಂದ ಗೋಕಾಕ್ ಸಾಹುಕಾರ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡೋಕೆ ಮುಂದಾಗಿದ್ದಾರ. ಮುಂದಿನ 2 ವರ್ಷ ಎಂಬಿ ಪಾಟೀಲ್ ಸಿಎಂ ಆಗ್ತಾರ. ಸತೀಶ್ ಜಾರಕಿಹೊಳಿ, ಜಮೀರ್ ಅಹಮದ್ ಖಾನ್, ಕೃಷ್ಣ ಬೈರೇಗೌಡ ಡಿಸಿಎಂ ಆಗ್ತಾರ. ಮತ್ತೊಮ್ಮೆ ಸಿದ್ದರಾಮಯ್ಯನ ಶಿಷ್ಯರ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತಾ? ಬಿಎಸ್ವೈ ಆಂಧ್ರಪ್ರದೇಶದ ರಾಜ್ಯಪಾಲರಾದ ಕೂಡಲೇ ಬಿಜೆಪಿ ಸರ್ಕಾರ ಬೀಳುತ್ತಾ? 33 ಶಾಸಕರೊಂದಿಗೆ 17 ಮಂದಿಯ ಸಿದ್ದು ಸೇನೆ ಮತ್ತೊಮ್ಮೆ ಕೈಗೆ ಜೈ ಜೈ ಎನ್ನುತ್ತಾ? ಸಾಹುಕಾರ್ ಕೋಪಕ್ಕೂ ಸಿದ್ದರಾಮಯ್ಯ ಮೌನಕ್ಕೂ ಡಿಕೆ ಡೆಲ್ಲಿ ಭೇಟಿಗೂ ನಂಟಿದೆಯಾ? ಅಷ್ಟಕ್ಕೂ ಇದೇನಿದು 50 ಬಿಜೆಪಿ ಶಾಸಕರ ಬಾಹ್ಯ ಬೆಂಬಲದ ಬಿಎಸ್ವೈ ರಮೇಶ್ ಗೇಮ್ ಅಂತೀರಾ? ಅದನ್ನೇ ತೋರಿಸ್ತೀವಿ. ಅದಕ್ಕೂ ಮುನ್ನ ಕರ್ನಾಟಕ ಸ್ಟುಡಿಯೋ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಸಿದ್ದು ಸಿಎಂ ಅಂತ ರಾಘವೇಂದ್ರ ಇಟ್ನಾಳ್ ಹಿಂಟ್ ಕೊಡ್ತಿದ್ದಾರ. ಹೌದು, ರಾಜ್ಯದಲ್ಲಿ ಮತ್ತೊಮ್ಮೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗುತ್ತಾರೆ. ಈ ವಿಚಾರದಲ್ಲಿ ನನಗೆ 100ಕ್ಕೆ 200ರಷ್ಟು ನಂಬಿಕೆ ಇದೆ. ಜನ ಕೂಡ ಸಿದ್ದರಾಮಯ್ಯ ಸಿಎಂ ಆಗಬೇಕು ಎನ್ನುತ್ತಿದ್ದಾರೆ ಎಂದು ಕೊಪ್ಪಳದಲ್ಲಿ ಶಾಸಕ ರಾಘವೇಂದ್ರ ಹಿಟ್ನಾಳ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಮೂಲಕ ನಿನ್ನೆಯಷ್ಟೇ ಸಿದ್ದರಾಮಯ್ಯ ಭಾವಿ ಮುಖ್ಯಮಂತ್ರಿ ಎಂದು ಶಾಸಕ ಜಮೀರ್ ಅಹಮದ್ ಹೇಳಿಕೆ ನೀಡಿದ್ದ ಬೆನ್ನಲ್ಲೇ ಇನ್ನೋರ್ವ ಶಾಸಕ ಈ ಬೇಡಿಕೆ ಇಟ್ಟಂತಾಗಿದೆ. ನಿಜಕ್ಕೂ ಕೊಪ್ಪಳ ಶಾಸಕ ರಾಘವೇಂದ್ರ ಹಿಟ್ನಾಳ್ ಮುಂದಿನ ಸಿಎಂ ಸಿದ್ದರಾಮಯ್ಯ ಅಂತ ಹೇಳುವ ಮೂಲಕ ಒಂದು ಸುಳಿವನ್ನು ನೀಡುತ್ತಿದ್ದಾರ. ಯಾಕಂದ್ರೆ ಸಿದ್ದರಾಮಯ್ಯನ ಶಿಷ್ಯರು ರಾಜ್ಯದಲ್ಲಿ ನೀಡುವ ಸಣ್ಣ ಹೇಳಿಕೆಯ ಹಿಂದೆಯೂ ಬಹುದೊಡ್ಡ ಕ್ಷಿಪ್ರಕ್ರಾಂತಿಯೇ ನಡೆಯುತ್ತದೆ. ಇದಕ್ಕೆ ಸಾಕ್ಷಿ ರಮೇಶ್ ಜಾರಕಿಹೊಳಿ ಹೇಳಿದಂತಹ ಹೇಳಿಕೆಗಳು. ಡಿಕೆ ಡೆಲ್ಲಿ ಭೇಟಿಗೂ ರಮೇಶ್ ಜಾರಕಿಹೊಳಿ ಕೋಪಕ್ಕೂ ಇದೆಯಾ ನಂಟು? ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ದಿಢೀರ್ ದೆಹಲಿ ಭೇಟಿಗೂ ಇತ್ತ? ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತಿರೋ ಸಾಹುಕಾರ್ ರಮೇಶ್ ಜಾರಕಿಹೊಳಿ ಕೋಪಕ್ಕೂ ಸಂಬಂಧ ಇದೆ ಎನ್ನಲಾಗುತ್ತಿದೆ. ಯಾಕಂದ್ರೆ ಮೋದಿ ಅಮಿತ್ ಶಾ ಬಿಎಸ್ವೈ ಅವರನ್ನ ಹೇಗಾದ್ರೂ ಮಾಡಿ ಸಿಎಂ ಸ್ಥಾನದಿಂದ ಇಳಿಸಬೇಕು ಅಂತ ಪಣ ತೊಟ್ಟಿದ್ದಾರೆ. ಹಾಗಾಗಿಯೇ ಬಿಎಸ್ವೈಗೆ ಆಂಧ್ರ ರಾಜ್ಯಪಾಲರ ಭರವಸೆ, ರಾಘವೇಂದ್ರ ಅವರಿಗೆ ಕೇಂದ್ರ ಮಂತ್ರಿ ಅಮಿತ್ ಶಾ, ಇನ್ನು ವಿಜಯೇಂದ್ರ ಅವರನ್ನ ರಾಜ್ಯ ಬಿಜೆಪಿ ಅಧ್ಯಕ್ಷರನ್ನಾಗಿ ಮಾಡಿ ಡಿಸಿಎಂ ಮಾಡುವ ಚರ್ಚೆಗಳು ನಡೆಯುತ್ತಿವೆ. ಇದೇ ಹೊತ್ತಿಗೆ ಕಾಂಗ್ರೆಸ್ ಜೆಡಿಎಸ್ ಬಿಟ್ಟು ಬಿಜೆಪಿ ಸೇರಿದ್ದ 17 ಮಂದಿ ಸಿದ್ದು ಶಿಷ್ಯರಿಗೆ ಹೊಸ ಪೀಕಲಾಟ ಆರಂಭವಾಗಿದೆ. ಬಿಎಸ್ವೈ ಜಾಗಕ್ಕೆ ಯಾರೇ ಹೊಸವರು ಬಂದರೂ ತಮ್ಮ ಬುಡಕ್ಕೆ ಬೆಂಕಿ ಹೊತ್ತಿಕೊಳ್ಳೋದು ಪಕ್ಕಾ ಎನ್ನಲಾಗುತ್ತಿದೆ. ಇದೇ ಕಾರಣಕ್ಕೆ ಬಿಎಸ್ವೈ ತಾನು ರಾಜ್ಯಪಾಲ ಹುದ್ದೆಯ ಮೇಲೆ ಕುಳಿತುಕೊಳ್ಳಬೇಕಾದ ಅನಿವಾರ್ಯತೆ ನಿರ್ಮಾಣವಾದರೆ ತನ್ನ 35ಕ್ಕೂ ಅಧಿಕ ಬೆಂಬಲಿಗರೊಂದಿಗೆ ಕಾಂಗ್ರೆಸ್ ಜೊತೆ ನೀವೊಂದು ಗೇಮ್ ಆಡಿ ಅನ್ನೋ ಸಲಹೆಯನ್ನು ನೀಡಿದ್ದಾರೆ ಅನ್ನೋ ವಾದವಿದೆ. ಹಾಗಾಗಿಯೇ ರಮೇಶ್ ಜಾರಕಿಹೊಳಿ ಈ ಕ್ಷಣದಿಂದಲೇ ಮಂತ್ರಿ ಸ್ಥಾನಕ್ಕಾಗಿ ಪಟ್ಟು ಹಿಡಿದು ಸರ್ಕಾರ ಕೆಡವೋಕೆ ಮುಹೂರ್ತ ಇಟ್ಟಿದ್ದಾರೆ ಎನ್ನಲಾಗುತ್ತಿದೆ. ಕೈ ಪಕ್ಷದ 68 ಶಾಸಕರೊಂದಿಗೆ ರಮೇಶ್ ಬೆಂಬಲಿತ 50 ಕಮಲ ಶಾಸಕರ ಸರ್ಕಾರ. ಹೌದು, ಇದು ನಿಜಕ್ಕೂ ಅಸಾಧ್ಯ ಅಂತ ಹೇಳಲಾಗುತ್ತದೆ. ಆದರೆ ಬಾಂಬೆ ಸೇರಿರೋ ರಮೇಶ್ ಜಾರಕಿಹೊಳಿ ಇಂಥದ್ದೊಂದು ಲೆಕ್ಕಾಚಾರವನ್ನು ತನ್ನ ಗುರು ಸಿದ್ದರಾಮಯ್ಯರಿಗೆ ಒಮ್ಮೆ ತಿಳಿಸಿದ್ದರು ಎನ್ನಲಾಗುತ್ತಿದೆ. ಒಂದು ವೇಳೆ ಇಂಥದ್ದೇ ಸ್ಥಿತಿ ನಿರ್ಮಾಣವಾದರೆ ಕಾಂಗ್ರೆಸ್ ಪಕ್ಷದ 68 ಶಾಸಕರು 17 ಮಂದಿಯ ಸಿದ್ದು ಸೇನೆಯ ಜೊತೆಗಿರೋ 33 ಶಾಸಕರು ಒಂದಾಗಿ 118 ಶಾಸಕರು ಹೊಸ ಸರ್ಕಾರ ರಚಿಸಬಹುದು. ಇಂಥ ಸಂದರ್ಭವೇ ನಿರ್ಮಾಣವಾದರೆ ಸಿಎಂ ಸ್ಥಾನಕ್ಕೆ ಎಂಬಿ ಪಾಟೀಲರನ್ನು ಸಿದ್ದರಾಮಯ್ಯನವರೇ ಕೂರಿಸಲಿದ್ದಾರಂತೆ. ಅಷ್ಟೇ ಅಲ್ಲ, ರಮೇಶ್ ಆಸೆಯಂತೆ ಸತೀಶ್ ಜಾರಕಿಹೊಳಿ ಡಿಸಿಎಂ ಆಗಲಿದ್ದಾರೆ. ಇನ್ನು ಕೃಷ್ಣ ಬೈರೇಗೌಡ ಹಾಗೂ ಜಮೀರ್ ಅಹಮದ್ ಖಾನ್ ಡಿಸಿಎಂ ಪಟ್ಟಕ್ಕೇರಿದ್ರೂ ಅಚ್ಚರಿ ಇಲ್ಲ ಎನ್ನಲಾಗುತ್ತಿದೆ. ಆದರೆ ಇಂಥದ್ದೊಂದು ಲೆಕ್ಕಾಚಾರ ನಡೆಯೋದು ಬಿಎಸ್ವೈ ಅವರನ್ನ ಮೋದಿ ಶಾ ಸಿಎಂ ಸ್ಥಾನದಿಂದ ಇಳಿಸುತ್ತಾರೆ ಅನ್ನೋದು ಖಚಿತವಾದ ಮೇಲೆಯೇ. ರಮೇಶ್ ಬಂದರೆ ಮತ್ತೆ ಸೇರಿಸಿಕೊಳ್ಳಬೇಡಿ ಅಂತ ಡಿಕೆ ಒತ್ತಾಯಿಸುತ್ತಿದ್ದಾರ? ಹೌದು,
ಇದೇ ರಮೇಶ್ ಹಾಗೂ ಡಿ ಕೆ ನಡುವಿನ ಕಲಹದಿಂದಾಗಿಯೇ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಸರ್ಕಾರ ಮುರಿದು ಬಿತ್ತು. ಮತ್ತೊಮ್ಮೆ ರಮೇಶ್ ಜಾರಕಿಹೊಳಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರೆ ಕರೆದುಕೊಳ್ಳುವುದು ಬೇಡ ಅಂತ ಹೇಳೋದಕ್ಕೆ ಡಿ ಕೆ ಶಿವಕುಮಾರ್ ದೆಹಲಿಗೆ ಹೋಗಿದ್ದಾರೆ ಅನ್ನೋ ವಾದವೂ ಇದೆ. ವಿಶೇಷ ಅಂದ್ರೆ ಸಿಡಿ ಪ್ರಕರಣದಲ್ಲಿ ಕ್ಲೀನ್ ಚಿಟ್ ಪಡೆದ ಮೇಲೆಯೇ BSY ಹಾಗೂ ರಮೇಶ್ ಜಾರಕಿಹೊಳಿ ಹೊಸ ಗೇಮ್ ಆರಂಭಿಸಿರೋದು. MB ಪಾಟೀಲರನ್ನ CM ಸ್ಥಾನಕ್ಕೇರಿಸಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೊಮ್ಮೆ ಲಿಂಗಾಯತ ಸಮುದಾಯದ ವಿಶ್ವಾಸ ಗಳಿಸಿದಂತಾಗುತ್ತದೆ. ಸತೀಶ್, ಕೃಷ್ಣ ಬೈರೇಗೌಡ, ಜಮೀರ್ ಅವರನ್ನ TCM ಮಾಡುವ ಮೂಲಕ ಸಾಮಾಜಿಕ ನ್ಯಾಯವನ್ನ ನೀಡಿದಂತೆ ಆಗುತ್ತದೆ ಅನ್ನೋದು ಸಿದ್ದು ಲೆಕ್ಕಾಚಾರ. ಆದರೆ ರಮೇಶ್ ಜಾರಕಿಹೊಳಿ ಹಾಗೂ BS ಯಡಿಯೂರಪ್ಪ ಅವರ ಗೇಮ್ ಶುರುವಾಗಬೇಕು. ನಿಜಕ್ಕೂ MB ಪಾಟೀಲ್ CM, ಸತೀಶ್ ಜಮೀರ್ DCM ಗೇಮ್ ವರ್ಕೌಟ್ ಆಗುತ್ತಾ? ಮತ್ತೊಮ್ಮೆ ರಮೇಶ್ ಕಾಂಗ್ರೆಸ್ ಪಕ್ಷ ಸೇರೋದು ಸರಿಯಾದ ನಡೆಯೇ? 2 ವರ್ಷದ ಬಳಿಕ ಇಂಥ ಪ್ರಯೋಗ 2023ಕ್ಕೆ ವರವಾಗುತ್ತೋ ಶಾಪವಾಗುತ್ತೋ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಕರ್ನಾಟಕ ಸ್ಟುಡಿಯೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಒತ್ತಿ.